ಹೇಳಿದಂತೆ ಬಿಜೆಪಿ ಸೋಲಿಗೆ ಬಿಎಲ್ ಸತ್ತಂತೆ ಕಾರಣ ಅಂದ್ರೆ ಸಾಕಷ್ಟು ಚರ್ಚೆ ಆಗ್ತಿದೆ ಮತ್ತು ಸೋಷಿಯಲ್ ಮೀಡಿಯಾದ ಕೂಡ ಈ ಬಗ್ಗೆ ಕಮೆಂಟ್ ಬರ್ತಿದೆ ಸರ್. ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ಸರಿಯಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗಿರೋದಕ್ಕೆ ಸಾಕಷ್ಟು ಕಾರಣಗಳಿದೆ. ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ರಾಜ್ಯದ ಅಧ್ಯಕ್ಷರು, ಯಡಿಯೂರಪ್ಪನವರು, ಸಂತೋಷ್ ಅವರು ಎಲ್ಲರೂ ಹಿರಿಯರು ಕೂತಿದ್ರ ಬಗ್ಗೆ ಚರ್ಚೆನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರೇ ಒಬ್ರು ಇದ್ರನ್ನ ಸೋಲಿನ ಹೊಣೆಗಾರಿಕೆ ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ರೂ ಕೂಡ ನಾವೆಲ್ಲರೂ ಸೇರಿ ಇದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದೆ. ರಾಹುಲ್ ಗಾಂಧಿ ಅವರು ಮಾತ್ರ ಯಡಿಯೂರಪ್ಪ ಖಾಲಿ ಮಾಡಿಸ್ತಾರೆ, ಯಡಿಯೂರಪ್ಪ ಖಾಲಿ ಮಾಡಬೇಕು. ರಾಹುಲ್ ಗಾಂಧಿ ಖಾಲಿ ಮಾಡಿಸಿದಾಗ ಯಡಿಯೂರಪ್ಪ ಖಾಲಿ ಮಾಡಿಸ್ತಾರೆ. ಆದ್ಯತೆ ಮೇರೆಗೆ ಅದು ಆಗ್ತದೆ, ಪ್ರತಕ್ಷಣ ಆಗ್ತದೆ. ನೀವೊಂದು ಟ್ವೀಟ್ ಮಾಡಿದ್ರಿ, ಕಾಂಗ್ರೆಸ್ ಅನ್ಯಾಯ ಆಗ್ತದೆ ಅನ್ನೋ ಅಭಿಪ್ರಾಯದಲ್ಲಿ. ಅತಿ ಹೆಚ್ಚು ಶಾಸಕರು ಇವತ್ತು ಇಂಗ್ರೇಷನ್ನಿಂದ ಶಾಸಕರು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದಾರೆ. ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದಕ್ಕೆ ಮುಂಚೆ ನಾನು ಒಂದ್ ಮಾತನ್ನು ಹೇಳಿದಕ್ಕೆ ಇಷ್ಟಪಡ್ತೇನೆ. ಒಬ್ಬ ರಾಜಕಾರಣಿ, ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ ಎಲ್ಲಾ ಸಮಾಜ ಎಲ್ಲ ವರ್ಗದ ಜನರ ವಿಶ್ವಾಸವನ್ನ ತೆಗೆದುಕೊಂಡು ಮತವನ್ನು ತೆಗೆದುಕೊಂಡು ಗೆದ್ದು ಬಂದಿರ್ತಕ್ಕಂಥ ನಾನು ಕೂಡ ಎಲ್ಲಾ ಸಮಾಜ ಎಲ್ಲ ವರ್ಗದ ಜನರು ಕೂಡ ನನ್ನ ಬೆಂಬಲ ನೀಡಿದ್ದಾರೆ. ಆದ್ರೆ ನಾನು ಹೇಳಿರ್ತಕ್ಕಂಥದ್ದು ಎಲ್ಲರೂ ಕೂಡ ಆ ಸಮಾಜ ಈ ಸಮಾಜ ಅಂತ ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ವಿರೇಶ ಲಿಂಗಾಯತ ಸಮಾಜದ ಶಾಸಕರು ಗೆದ್ದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಒತ್ತಡ ಹಾಕೋದು ಬೇಡ, ಕನಿಷ್ಠ ಪಕ್ಷ ಉಪಮುಖ್ಯಮಂತ್ರಿ ಸ್ಥಾನಕ್ಕಾರ ಕೇಳೋದಿತ್ತಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಲ್ಲ, ರಾಜ್ಯದ ಜನರ ಅಭಿಪ್ರಾಯ. ಅದನ್ನ ನಾನು ವ್ಯಕ್ತಪಡಿಸಿದ್ದೇನೆ ಸರ್.